ನಮಸ್ಕಾರ ಎಲ್ರಿಗೂ. ಸಣ್ಣ ಮಕ್ಕಳಲ್ಲಿ ಈ ಕಫದ ಪ್ರಾಬ್ಲಮ್ ಕಾಮನ್ ಆಗಿರುತ್ತೆ. ಸೊ, ಅದಕ್ಕೋಸ್ಕರ ನನ್ನ ಅಜ್ಜಿ ಮಾಡ್ತಾ ಇದ್ದಂತಹ ಒಂದು ಒಳ್ಳೆ ಮದ್ದಿನ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇದನ್ನು ನಾವು ತುಳುವಿನಲ್ಲಿ ಕೊಡಿಮದ್ದು ಅಂತ ಹೇಳ್ತೇವೆ. ಇದನ್ನ ಹೆಚ್ಚಾಗಿ ತುಳುನಾಡಿನಲ್ಲಿ ಬಳಸ್ತಾರೆ. ಈ ಮದ್ದನ್ನ ಹೇಗೆ ತಯಾರಿಸ್ತಾ ಇದ್ರು, ಯಾವ ಟೈಮಲ್ಲಿ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ವಿಚಾರದ ಬಗ್ಗೆ ಡಿಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಕೊನೆ ತನಕ ನೋಡಿ. ಈ ಮರವನ್ನ ನೀವು ನೋಡಿರ್ತೀರಾ? ಇದು ಆಲದ ಮರ. ಇದರ ಚಿಗುರೆಲೆಯನ್ನು ತಗೊಳ್ಬೇಕು. ಈ ಒಂದು ಚಿಗುರೆಲೆಯನ್ನು ತಗೊಂಡ್ರೆ ಸಾಕು. ಇದು ಹತ್ತಿ ಮರ. ನಾನ್ ನಿಮ್ಗೆ ತೋರಿಸ್ತೇನೆ ಇಲ್ಲಿ ಹತ್ತಿಕಾಯಿ ಆಗಿದೆ. ಇದನ್ನ ಸಹ ಚಟ್ನಿಗೆ, ಪದಾರ್ಥಕ್ಕೆಲ್ಲ ಬಳಸ್ತಾರೆ. ಬಹಳ ತಂಪು ದೇಹಕ್ಕೆ. ನಾವು ಇವತ್ತು ಇದರಿಂದ ಒಂದು ಚಿಗುರೆಲೆಯನ್ನು ತಗೊಳ್ತಾ ಇದ್ದೇವೆ. ಇದು ತರೋಳಿ ಗಿಡ. ಇದರ ಚಿಗುರೆಲೆಯನ್ನು ತಕೊಳ್ಬೇಕು. ಇದು ಕೇಪಳ ಹೂವಿನ ಗಿಡ. ಇದರ ಚಿಗುರೆಲೆ ತಕೊಳ್ಬೇಕು. ಇದು ಕುಂಟಲ್ ಗಿಡ. ಇದರಲ್ಲಿ ಬ್ಲಾಕ್ ಕಲರ್ ಹಣ್ಣಾಗ್ತದೆ. ತಿನ್ಲಿಕ್ಕೆ ಭಾರಿ ರುಚಿ ಇರ್ತದೆ. ಇದರ ಚಿಗುರೆಲೆ ತಗೊಳ್ಬೇಕು. ಇದು ತೇರೆ ಗಿಡ. ಇದರ ಚಿಗುರೆಲೆ. ಇದು ಒಳ್ಳೆ ಕೊಡಿ ಗಿಡ. ಇದರ ಚಿಗುರೆಲೆ ತಗೊಳ್ಬೇಕು. ಇದು ಚೂರಿ ಮುಳ್ಳು ಗಿಡ. ಇದರ ಮೆಮೊರೀಸ್ ಚೈಲ್ಡ್‌ಹುಡ್ ಅಲ್ಲಿ ತುಂಬಾನೇ ಇದೆ. ಯಾಕಂತ ಹೇಳಿದ್ರೆ ಚೂರಿ ಮುಳ್ಳು ಕಾಯಿ ತಿನ್ನುವಂತಹದೊಂದು ಮೆಮೊರೀಸ್ ತುಂಬಾನೇ ಇದೆ. ಸೊ ಇದರ ಚಿಗುರೆಲೆಯನ್ನು ತಗೊಳ್ಬೇಕು. ಎಲ್ಲ ಗಿಡದ ಒಂದೊಂದು ಚಿಗುರೆಲೆ ಸಾಕಾಗ್ತದೆ. ಇದನ್ನ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ ದಡ್ಡಲ ಮರದ ಒಂದು ಎಲೆಯನ್ನು ತಗೊಂಡಿದ್ದೇನೆ. ಇದರಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಂತಹ ಚಿಗುರೆಲೆಗಳನ್ನ ಇಡ್ಬೇಕು. ನಂತರ ಇದನ್ನ ಮಡಚ್ಬೇಕು. ಮಡಚಿ ಬಾಳೆ ದಾರದಿಂದ ಈ ತರ ಕಟ್ಬೇಕು. ನಂತರ ಕಟ್ಟಿಟ್ಟಂತಹ ಚಿಗುರೆಲೆಗಳನ್ನ ಒಲೆಯಲ್ಲಿ ಇಟ್ಟು ಅದರ ಮೇಲೆ ಕೆಂಡವನ್ನ ಹಾಕಿಡ್ಬೇಕು. ಇದನ್ನ ರಾತ್ರಿ ಹಾಕಿಡ್ಬೇಕು. ಮರುದಿವಸ ಬೆಳಿಗ್ಗೆ ಇದನ್ನ ತೆಗಿಬೇಕು. ನೀವು ನೋಡ್ಬೋದು ಇಲ್ಲಿ ಚಿಗುರೆಲೆಗಳು ಚೆನ್ನಾಗಿ ಬೆಂದಿದೆ. ಇದನ್ನ ಒಂದು ಕಲ್ಲಿನಿಂದ ಗುದ್ದಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಸ್ವಲ್ಪ ಬಿಸಿನೀರನ್ನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಕರಿಮೆಣಸಿನ ಹುಡಿಯನ್ನು ಸಹ ಹಾಕ್ಬೋದು. ಇದನ್ನ ಬೆಳಿಗ್ಗೆ ಮಕ್ಕಳಿಗೆ ಏನಾದ್ರೂ ತಿನ್ಲಿಕ್ಕೆ ಕೊಟ್ಟ ನಂತರ ಈ ಮದ್ದನ್ನ 1 ಚಮಚದಷ್ಟು ಸಣ್ಣ ಮಕ್ಕಳಿಗೆ 3 ರಿಂದ 4 ದಿವಸ ಕಂಟಿನ್ಯೂಸ್ ಆಗಿ ಕೊಡ್ಬೇಕು. ಕಫ ಸಮಸ್ಯೆ ಕಡಿಮೆ ಆಗುತ್ತೆ. ಇಂತಹ ವಿಡಿಯೋಸ್‌ಗಳನ್ನು ನಮ್ಮ ಪೇಜಲ್ಲಿ ನಾವು ಹಾಕ್ತಾ ಇರ್ತೇವೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಥ್ಯಾಂಕ್ ಯು.